नमस्कार वीक्षकरे मोगवार्तेगे स्वागत नानु भूमिका गांधी ई होत्तिन अपडेट्स तुमकूरिन एरडने वार्डन बहुतेक रस्तेगळु अभिवृद्धि होंदिदे अध्वानवागिद्दु रस्तेय दुस्थिति बग्गे नागरिकरु पालिकेगे हिडि शाप हाकुत्तिद्दारे। ತುಮಕೂರಿನ ಎರಡನೇ ವಾರ್ಡ್ಗೆ ಬರುವ ಯಲ್ಲಾಪುರಕ್ಕೆ ಹೋಗುವ ಮುಖ್ಯ ರಸ್ತೆಯ ಪಕ್ಕದಲ್ಲೇ ಬಹಳಷ್ಟು ಅಡ್ಡರಸ್ತೆಗಳಲ್ಲಿ ಡಾಂಬರೀಕರಣ ಮಾಡದೆ ಜಲ್ಲಿ ಹಾಕಿ ತಿಂಗಳು ಕಳೆದರು। ಅದನ್ನು ದುರಸ್ತಿಪಡಿಸದೆ ನಿರ್ಲಕ್ಷಿಸಿರುವುದೇ ನಾಗರಿಕರ ಆಕ್ರೋಶಕ್ಕೆ ಕಾರಣವಾಗಿದೆ। ಎಸ್ಎಲ್ಎನ್ ಕ್ರಾಸ್ ಬಳಿಯೂ ರಸ್ತೆ ಅಭಿವೃದ್ಧಿ ಮಾಡಿಲ್ಲ, ಕೆಲವು ಕಡೆ ಜಲ್ಲಿ ಹಾಕಿ ಆಗಿಯೇ ಬಿಟ್ಟಿದ್ದು, ಇದರಿಂದಾಗಿ ಓಡಾಡಲು ಸಾಧ್ಯವಾಗದಂತಹ ಸ್ಥಿತಿ ನಿರ್ಮಾಣವಾಗಿದೆ। ವಾರ್ಡ್ನ ಬಹುತೇಕ ರಸ್ತೆಗಳನ್ನ ಅಭಿವೃದ್ಧಿ ಮಾಡಲಾಗಿದೆ। ಉಳಿದ ರಸ್ತೆಗಳ ಅಭಿವೃದ್ಧಿ ಮಾಡಲು ಮಳೆ ಕಾರಣದ ಜೊತೆಗೆ ಕ್ರಷರ್ ಅವರು ಕೆಲಸ ಸ್ಥಗಿತಗೊಳಿಸಿದ್ದರಿಂದ ಸಕಾಲದಲ್ಲಿ ಜಲ್ಲಿ ಸಿಗದ ಕಾರಣ ಕಾಮಗಾರಿ ವಿಳಂಬವಾಗಿದೆ ಎಂದು ಈ ಭಾಗದ ಪಾಲಿಕೆ ಸದಸ್ಯ ಮಂಜುನಾಥ್ ಅವರು ಪ್ರತಿಕ್ರಿಯಿಸಿದ್ದಾರೆ। ರಸ್ತೆ ಅಭಿವೃದ್ಧಿ ಬಗ್ಗೆ ಈಗ ನಡೆಯತಾ ಇದೆ, ಈಗ ಏನಂದ್ರೆ ಕ್ರಷರ್ ಸ್ಟ್ರೈಕ್ ನ ಇದನ್ನ ಮೆಟೀರಿಯಲ್ ಸಿಗದಿಲ್ಲದಿಂದ ಕಾರಣ ಕಾಂಟ್ರಾಕ್ಟ್ದಾರರಿಗೆ ಮೆಟೀರಿಯಲ್ ಸಿಗದಿದ್ದ ಕಾರಣ ಸ್ಲೋ ಅಭಿವೃದ್ಧಿ ಕುಂಠಿತಗೊಂಡಿದೆ। ಈ ಕ್ರಷರ್ ಏನು ಸ್ಟ್ರೈಕ್ ಬೇಗ ಮುಗಿದ್ರೆ ಅದನ್ನು ಮುಗಿಸ್ಕೊಡ್ತೀವಿ ಅಂತ ಭರವಸೆ ಹೇಳ್ತೀವಿ। ಅದಕ್ಕೆ ಮೊದಲೇ ಆನ್ಗೋಯಿಂಗ್ ನಡೀತಾ ಇದೆ, ಮಳೆ ಇತ್ತು, ಮಳೆ ಕಾರಣದಿಂದನೂ ಕುಂಠಿತಗೊಂಡಿದೆ ಪ್ರಗತಿ, ಈಗ ಸ್ಟ್ರೈಕ್ ನಡೀತಾ ಇದೆ। ಈ ಸ್ಟ್ರೈಕ್ ನಡೀತಿರೋದ್ರಿಂದ ಸಾರ್ವಜನಿಕರು ಸಹಕರಿಸಬೇಕಾಗಿ ಕೇಳಿದ್ರು। ಈಗ ಹೆಚ್ಚು ಕಮ್ಮಿ ನಮ್ಮ ಇದರಲ್ಲಿ ನಮ್ಮ ಶಾಸಕರ ಅನುದಾನದಲ್ಲಿ ಇರೋದೆಲ್ಲ ಕಂಪ್ಲೀಟ್ ಮಾಡಿದ್ರೆ ಒಂದು 50-60% ಕಂಪ್ಲೀಟ್ ಮಾಡ್ತೀವಿ। ಎರಡನೇ ವಾರ್ಡ್ನಲ್ಲಿ ಬಾರ್ಡ್ರಲ್ಲಿ ಇರ್ತಕ್ಕಂಥ HMT ಬಡಾವಣೆಯಲ್ಲಿ ಒಂದು ಕಾಮಗಾರಿ ನಡೀತಾ ಇದೆ, ಅಲ್ಲಿ ಇರ್ತಕ್ಕಂಥ 3-4 ಕ್ರಾಸ್ಗಳಲ್ಲಿ ಜಲ್ಲಿ ಹಾಕಿದ್ದೀವಿ, ಅದನ್ನು ಈಗ ಆಸ್ಪಾಲ್ಟ್ ಒಂದು ಮಾಡಬೇಕು, ಮೆಟೀರಿಯಲ್ಲು ಸಿಗದ ಕಾರಣ ಸ್ಲೋ ಆಗಿದೆ। ಅಲ್ಲಿಂದ ಬಂದರೆ ಈ HMT ಬಡಾವಣೆ ಪೂರ್ತಿ ಕಂಪ್ಲೀಟ್ ಮಾಡಿದ್ದೀವಿ, ಆ ಹಿಂದ್ಗಡೆ ಒಂದು 3 ಕ್ರಾಸ್ಗಳು ಉಳ್ಕೊಂಡಂತೆ, ಅದನ್ನು ಈಗ ಮತ್ತೆ ಶಾಸಕರ ಅನುದಾನದಲ್ಲಿ ತಗೊಂಡು ಅದನ್ನು ಕಂಪ್ಲೀಟ್ ಮಾಡೋಕ್ಕೆ ವ್ಯವಸ್ಥೆ ಮಾಡಿದ್ವಿ। ಬೋಯಿಪಾಳಿದಲ್ಲೂನು ಎಲ್ಲ ರಸ್ತೆಗಳಿಗೂ ಜಲ್ಲಿ ಹಾಕಿದ್ದೀವಿ, ಕಾಂಕ್ರೀಟ್ ರಸ್ತೆ ಅದು, ಅದು ಈ ಮೆಟೀರಿಯಲ್ ಬಂದಿದ ತಕ್ಷಣ ಅದನ್ನು ಬೋಯಿಪಾಳಿಯನ್ನು ಕಂಪ್ಲೀಟ್ ಮಾಡ್ತಿದ್ದೀವಿ। ಇನ್ನು ಆಶ್ರಯ ಹಾಸ್ಪಿಟ್ಲ್ ಹಿಂದ್ಗಡೆ ರೋಡನ್ನು ಸಹ ತಗೊಂಡಿದ್ದೀವಿ, ಕೈಗೆ ಎತ್ಕೊಂಡಿದ್ದೀವಿ, ಅದನ್ನು ಸಹ ಕಂಪ್ಲೀಟ್ ಮಾಡ್ತೀವಿ। ರಾಯಲ್ ವೈನ್ಸ್ ಪಕ್ಕ ಅಕ್ಕಪಕ್ಕ 3 ಕ್ಲಾಸ್ಗಳಲ್ಲೂ ಜಲ್ಲಿ ಹಾಕಿದ್ದೀವಿ, ಅದನ್ನು ಆಸ್ಪಾಲ್ಟ್ ಮಾಡಿ ಕಂಪ್ಲೀಟ್ ಮಾಡ್ತೀವಿ। ಅಲ್ಲಿಂದ ಮುಂದೆ ಬಂದರೆ ಇನ್ನು ಪಾರ್ಕು ಒಂದನ್ನು ಕೈಗೆ ಎತ್ಕೊಂಡಿದ್ದೀವಿ ರಾಯಲ್ ವೈನ್ಸ್ ಹತ್ರ, ಅದು ನಡೀತಾ ಇದೆ। ಈಗ ಇನ್ನೊಂದು ಸ್ಟ್ರೈಕ್ ಮುಗಿದ್ರೆ ಆಲ್ಮೋಸ್ಟ್ ಆಲ್ ಒಂದು 60-70% ತನಕ ನಮ್ಮ ಏರಿಯಾದ ರೋಡ್ನ ಕಂಪ್ಲೀಟ್ ಮಾಡ್ಕೊಡ್ತೀವಿ ಸರ್। ಶಾಸಕರು ಕೆಲ ರಸ್ತೆಗಳ ಅಭಿವೃದ್ಧಿಗೆ ಭೂಮಿ ಪೂಜೆ ಮಾಡಿದ್ದು ಆ ರಸ್ತೆಗಳ ಅಭಿವೃದ್ಧಿ ಆಗಲಿದೆ ಎಂದು ಮಂಜುನಾಥ್ ಹೇಳಿದ್ದಾರೆ। ಕ್ಯಾಮರಾಮನ್ ಅಂಜನ್ ಜೊತೆ NS ಮಾರುತಿ ಪ್ರಸಾದ್, ಅಮುಕ್ ಟಿವಿ, ತುಮಕೂರು। ತುಮಕೂರಿನ ಹಿರಿಯ ಚೇತನ ಹಾಗೂ ಪ್ರಖ್ಯಾತ ವೈದ್ಯರೂ ಆಗಿರುವ ಡಾಕ್ಟರ್ ಸಿ ಜಯರಾಮ್ ರಾವ್ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ಪುರಸ್ಕೃತರಾದ ಶಾಲಿನಿ ರವಿಶಂಕರ್ ಅವರನ್ನು ತುಮಕೂರಿನಲ್ಲಿ ಜಿಲ್ಲಾ ಉಲುಚುಕ್ಕಮ್ಮ ಬ್ರಾಹ್ಮಣ ಸಭಾ ವತಿಯಿಂದ ಅದ್ಧೂರಿಯಾಗಿ ಸನ್ಮಾನಿಸಲಾಯಿತು। ತುಮಕೂರಿನ ಶೃಂಗೇರಿ ಮಠದಲ್ಲಿ ಜಿಲ್ಲಾ ಉಲುಚುಕ್ಕಮ್ಮ ಬ್ರಾಹ್ಮಣ ಸಭಾ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸಿ ಜಯರಾಮ್ ರಾವ್ ಮತ್ತು ಶಾಲಿನಿ ರವಿಶಂಕರ್ ಅವರನ್ನು ಗೌರವಿಸಲಾಯಿತು। ಸ್ವೀಕರಿಸಿ ಡಾಕ್ಟರ್ ಜಯರಾಮ್ ರಾವ್ ಮಾತನಾಡಿ, ಸಮಾಜದ ಅಭಿವೃದ್ಧಿಗೆ ಎಲ್ಲರೂ ಶ್ರಮಿಸಬೇಕು, ನಾನು ಎಂಬ ಅಹಂ ಬಿಟ್ಟು ನಾವು ಎಂಬುದನ್ನು ಬೆಳೆಸಿಕೊಳ್ಳಬೇಕೆಂದು ಕರೆ ನೀಡಿದರು। ತೊಂಬತ್ತಾರು ವರ್ಷದಲ್ಲಿ 76 ವರ್ಷ ತುಮಕೂರಿನಲ್ಲಿ 10 ವರ್ಷ ಓದಕ್ಕೆ ಹೋಗಿ ಬಿಟ್ಟರೆ
ನೀನು 76 ವರ್ಷ ತುಮಕೂರಲ್ಲಿ ತುಮಕೂರು ಚೇತೆ ಊಟ ಕೇಳಬಾರ ಊರಿಗೆ ಮತ್ತು ಊರಿಗೆ ಹೋಗಿದ್ದು ಬೇರೆ ಚೆಂದ ಅದಕ್ಕೆ ಅದು ಭಾಳ ನನ್ನ ಜೀವನದಲ್ಲೇ ಒಂದು ತರಕಾರ ಎಲ್ಲೋ ಬಾಬಾನ ಕೆಲಸ ತಿಂತು ಅಲ್ಲಿ ಬಿಟ್ಟು ಎಲ್ಲೋ ಇರೋದು ಬಂದು ತುಮಕೂರಿಗೆ ನಾನು ವಾಪಸ್ ಇರೋದು ಸ್ವಾರಸ್ಯದ ವಿಚಾರ ನಾನು ಕೇಳ್ತೀನಿ ಅದಕ್ಕೆ ಪ್ರಮುಖ ಕಾರಣ ಒಬ್ಬರಾದರೂ ನನ್ನ ಆತ್ಮೀಯ ಮಿತ್ರರಾದ ಮಾಮ ಭಾಷೆ ತಮಗೆ ಯಾರಿಗೂ ಪರಿಚಯವಿಲ್ಲ ಅವನು ತುಮಕೂರಲ್ಲೇ ತಮಗೆ ಎಂತ ಅಪಾಂಧ್ರವ್ಯ ಅನ್ನೋದು ನನ್ನ ತಂದೆಯವರು ಲಕ್ಷ್ಮಣರಾವ್ ಅಂತ ಇದು ಅನುಭವ ನಾನು ನನ್ನ ಸೊಸೆಗೆ ಇವತ್ತವರಿಲ್ಲ ಅವರು ಡಾಕ್ಟರ್ ಪ್ರಾಕ್ಟೀಸ್ ಮಾಡುವ ಹೊಸದರಲ್ಲಿ ಅನೇಕ ಜನರು ಬದುಕು ತಿಳ್ಕೊಳ್ಳಿ ಅದನ್ನೆಲ್ಲ ತಡೆದು ಬಂದಿದೆ ಈ ಸಮಾಜ ಸೇವೆ ಅನ್ನೋದು ಒಂದು ರಕ್ತದತ್ತ ಕೆಲವೊಂದು ಸಂಘ ಸಂಸ್ಥೆಗಳು ನಾನು ಕೊಟ್ಟಾಗ ಈ ಮಟ್ಟಕ್ಕೆ ಬರುತ್ತೆ ಅಂತ ನಾನು ಕಣ್ಣು ನೆನೆಸ್ಕೊಂಡಿದ್ದೀನಿ ಅದು ಒಂದು ಮಾತ್ರ ತಮಗೆಲ್ಲ ದಯವಿಟ್ಟು ಹೇಳ್ತೀನಿ ಇವತ್ತು ನಾನು ಹೋದ ಕಡೆಯಿಂದ ಮಾತಾಡ್ತೀನಿ ಈ ನಾನು ಅನ್ನೋ ಪದ ತೆಗೆದು ನಾವು ಅಂತ ನಾವು ಕೊಟ್ಟಿದ್ದೀನಿ ನಾನು ಕೊಟ್ಟಿದ್ದೀನಿ ಒಬ್ಬ ವ್ಯಕ್ತಿಯಿಂದ ಏನು ಮಾಡೋಕ್ಕಾಗ ನಿಮ್ಮೆಲ್ಲರಿ ತುಮಕೂರು ಜನಾಂಗದ ಸಹಕಾರ ಇದ್ದೀವಿ ನಾನು ಏನು ಮಾಡೋಕ್ಕ ಯಾವ ಸಂಘ ಕೆಲವು ಘಟಕಗಳು ಹೇಳ್ತೇನೆ ನಿಮಗೆ ನಮ್ಮ ಸಮಾಜದ ಬ್ರಾಹ್ಮಣ ಸಭಾದ ರಾಜ್ಯಾಧ್ಯಕ್ಷ ಬಿವಿ ಕುಮಾರ್, ಜಿಲ್ಲಾ ಸಭಾದ ಗೌರವಾಧ್ಯಕ್ಷ ರಾಧಾ ಇಂದಿರಮ್ಮ ಸುಂದರರಾವ್, ಕಾರ್ಯಾಧ್ಯಕ್ಷ ವಾಸುದೇವ ಮೂರ್ತಿ, ಟುಡಾ ಅಧ್ಯಕ್ಷ ಎಚ್ಜಿ ಚಂದ್ರಶೇಖರ್, ಜಿಲ್ಲಾ ಬ್ರಾಹ್ಮಣ ಸಭಾ ಅಧ್ಯಕ್ಷ ಎಚ್ಎನ್ ಚಂದ್ರಶೇಖರ್, ನಿವೃತ್ತ ಪ್ರಾಚಾರ್ಯ ಜಿಕೆ ಗುಂಡಣ್ಣ ಸೇರಿದಂತೆ ಪ್ರಮುಖರು ಪಾಲ್ಗೊಂಡಿದ್ದರು. ಕ್ಯಾಮರಾಮನ್ ಅಂಜನ್ ಜೊತೆ ಎನ್ಎಸ್ ಮಾರುತಿ ಪ್ರಸಾದ್, ಅಮುಕ್ ಟಿವಿ ತುಮಕೂರು. ತುಮಕೂರಿನ ಮಹಾಲಕ್ಷ್ಮೀ ನಗರದ ರೈಲ್ವೆ ಗೇಟ್ನ ಮುಖ್ಯ ರಸ್ತೆಯು ಸಂಪೂರ್ಣ ಹಾಳಾಗಿದ್ದು ರಸ್ತೆಯ ತುಂಬೆಲ್ಲಾ ಗುಂಡಿಗಳು ಬಿದ್ದು ರಸ್ತೆ ಸಂಚಾರ ಅಸ್ತವ್ಯಸ್ತವಾಗಿದೆ. ವಾಹನ ಸವಾರರು ತಮ್ಮ ಪ್ರಾಣವನ್ನು ಕೈಯಲ್ಲಿ ಹಿಡಿದು ಹೋರಾಡುವ ಪರಿಸ್ಥಿತಿ ಇದೆ. ಈ ರಸ್ತೆಯ ಬಗ್ಗೆ ಅಮೋಗ್ ವಾಹಿನಿಯು 2-3 ಬಾರಿ ಸುದ್ದಿ ಪ್ರಸಾರ ಮಾಡಿ ಗಮನಕ್ಕೆ ತಂದಿದ್ದರೂ ಕೂಡ ಮಹಾನಗರ ಪಾಲಿಕೆ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಸಮಸ್ಯೆ ಬಗೆಹರಿಸದೇ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಈ ರಸ್ತೆಯು ಸುಮಾರು 2 ವರ್ಷಗಳಿಂದ ಹಾಳಾಗಿದ್ದು ಪ್ರತಿದಿನ ವಾಹನ ಸವಾರರು ಪರದಾಡುವ ಪರಿಸ್ಥಿತಿ ಇದೆ. ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಸಮಸ್ಯೆ ಬಗೆಹರಿಸಿಕೊಡಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಅನುಭವದ ಆಧಾರದಲ್ಲಿ ಮುಂಬಡ್ತಿ ನೀಡಬೇಕೆಂದು ಒತ್ತಾಯಿಸಿ ಜಿಲ್ಲೆಯ ಅಂಗನವಾಡಿ ಕಾರ್ಯಕರ್ತೆಯರು ತುಮಕೂರಿನಲ್ಲಿ ಪ್ರತಿಭಟನೆ ನಡೆಸಿದರು. ಜಿಲ್ಲೆಯ ಅಂಗನವಾಡಿ ಕಾರ್ಯಕರ್ತೆಯರು ತಮ್ಮ ಸೇವೆ ಸ್ಥಗಿತಗೊಳಿಸಿ ಇಂದು ತುಮಕೂರಿನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದರು. ಸಂಘಟನೆಯ ರಾಜ್ಯಾಧ್ಯಕ್ಷೆ ಎಸ್ ವರಲಕ್ಷ್ಮಿ ಮಾತನಾಡಿ, ಪರಿಷ್ಕೃತ ಆದೇಶದಿಂದ ಎಸ್ಎಸ್ಎಲ್ಸಿ ಪಾಸಾದ ಹಾಗೂ ಅನುಭವ ಹೊಂದಿದ ಅಂಗನವಾಡಿ ಕಾರ್ಯಕರ್ತೆಯರ ಬಡ್ತಿಗೆ ಅನ್ಯಾಯವಾಗುತ್ತಿದೆ. ಈ ಆದೇಶ ತಿದ್ದುಪಡಿ ಮಾಡಿ ಕಾರ್ಯಕರ್ತೆಯರ ಮುಂಬಡ್ತಿಗೆ ನೆರವಾಗಬೇಕು ಎಂದು ಒತ್ತಾಯಿಸಿದರು. ರಾಜ್ಯಾದ್ಯಂತ ಅಂಗನವಾಡಿ ನೌಕರರು, ಎಸ್ಎಸ್ಎಲ್ಸಿ ಪಾಸಾದಂಥ ಹೆಲ್ಪರ್ಸು ಮತ್ತು ಮಿನಿ ಅಂಗನವಾಡಿ ಕಾರ್ಯಕರ್ತೆಯರು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಏನು ಡಿಸೆಂಬರು ತಿಂಗಳಲ್ಲಿ 3ನೇ ತಾರೀಕು ಒಂದು ಹೊಸ ಆದೇಶ ಬಂದಿದೆ ಪ್ರಮೋಷನ್ಗಾಗಿ. ಇವತ್ತೇನು ಪ್ರಮೋಷನ್ಗೆ ಪಿ ಯು ಆಗಿರಬೇಕು ಮತ್ತು 5 ವರ್ಷ ಸರ್ವಿಸ್ ಆಗಿರಬೇಕು ಅಂತೇಳಿ ಅದು ತಂದಿದ್ದಾರೆ. ಅದರಿಂದ ಸುಮಾರು 2022ರವರೆಗೂ ಅಪಾಯಿಂಟ್ ಆದಂಥ ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿಯರಿಗೆ ಅನ್ಯಾಯ ಆಗ್ತಾ ಇದೆ ಅಂತೇಳಿ ನಾವು ವಿರೋಧ ಮಾಡ್ತಿದ್ದೀವಿ. ಇವತ್ತು ಹೊಸ ಆಯ್ಕೆಗೆ ನಮ್ಮದೇನು ವಿರೋಧ ಇಲ್ಲ. ಈ ಹೊಸ ಆಯ್ಕೆ ಮಾಡ್ಕೊಳ್ಳೋವಾಗ ಪ್ರಮೋಷನ್ ಇಲ್ಲದೆ ಅಲ್ಲಿ ಯಾರು ಆ ಜಾಗದಲ್ಲಿ ಪ್ರಮೋಷನ್ಗೆ ಯಾರು ಅರ್ಹರಿಲ್ಲ ಅಂತ ಕಡೆ ಹೊಸ ಆಯ್ಕೆಗೆ ಪಿ ಯು ಸಿ ಮಾನದಂಡ ಇಟ್ಟಿರೋದು ನಮ್ಮದೇನು ಅಭ್ಯಂತರ ಇಲ್ಲ. ಇದುವರೆಗೂ ಆ ಎಸ್ ಎಸ್ ಎಲ್ ಸಿ ಮೇಲೆ ಅಪಾಯಿಂಟ್ ಆದವ್ರಿಗೆ ಆ ಪ್ರಮೋಷನ್ ಏನು ಇಷ್ಟು ದಿನಗಳವರೆಗೂ ಇತ್ತು ಆ ಪ್ರಮೋಷನ್ಗೆ ಇವತ್ತು ಕುತ್ತು ಬಂದಿದೆ. ಅದರಿಂದ ನಾವು ಇವತ್ತು ವಿರೋಧ ಮಾಡ್ತಿದ್ದೀವಿ. ಇವತ್ತು 10 ವರ್ಷ 15 ವರ್ಷ 20 ವರ್ಷ ಸರ್ವಿಸ್ ಮಾಡಿರೋ ಅಂಥ ಅಂಗನವಾಡಿ ಸಹಾಯಕಿಯರಿಗೆ ಮತ್ತು ಮಿನಿ ಅಂಗನವಾಡಿ ಕಾರ್ಯಕರ್ತರಿಗೆ ಇವಾಗ ಸುಮಾರು ಪ್ಲೇಸ್ ರಿಟೈರ್ಡ್ ಆಗಿ ಖಾಲಿ ಆಗ್ತಾ ಇದ್ದಾವೆ. ಈ ಅವಕಾಶ ತಪ್ಪಿದ್ರೆ ಅವ್ರ ಸರ್ವಿಸ್ ಪೂರ್ತಿ ಅವರು ಸರ್ವಿಸ್ ಮುಗಿಯೋವರೆಗೂ ಅವ್ರ ಪ್ರಮೋಷನ್ ಸಿಗಲ್ಲ. ಹಂಗಾಗಿ ಅವ್ರಿಗೆ ಅನ್ಯಾಯ ಆಗುತ್ತೆ. ಸರ್ಕಾರ ಯೋಚನೆ ಮಾಡಬೇಕಾಗಿತ್ತು ಮೂಲಭೂತವಾಗಿ. ಏಕೆಂದರೆ ಹಿಂದಿನ ಅವರು ಎಜುಕೇಷನ್ ಏನಿತ್ತು ಅದರ ಮೇಲೆ ಪ್ರಮೋಷನ್ ಆಗ್ತಾ ಇರೋದು. ಇದು ಯಾವ ರೀತಿ ಅವ್ರು ಯೋಚನೆ ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಇವಾಗ ಎಸ್ ಎಸ್ ಎಲ್ ಸಿ ಪಾಸ್ ಆದಂಥ ಎಸ್ ಡಿ ಸಿ ಆಗಿ ಆಯ್ಕೆ ಆದವರು ಎಫ್ ಡಿ ಸಿ ಆಗಿ ರಿಟೈರ್ಡ್ ಆಗ್ತಾರೆ, ಸೆಕೆಂಡ್ ಕ್ಲಾಸ್ ಆಫೀಸರ್ ಆಗಿ ರಿಟೈರ್ಡ್ ಆಗ್ತಾರೆ, ಅವ್ರಿಗೆ ಯಾವುದೇ ಇಲ್ಲಿ ಗೊಂದಲಗಳಿಲ್ಲ. ಮತ್ತು ಜವಾನರಾಗಿರೋರು ಮುಂಬಡ್ತಿ ಹೊಂದಿ ರಿಟೈರ್ಡ್ ಆಗ್ತಾರೆ, ಅವ್ರಿಗೆ ಯಾವುದೇ ಮಾನದಂಡಗಳಿಲ್ಲ. ಆದರೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಈ ಮಾನದಂಡ ಯಾಕೆ ತಂದಿದ್ದಾರೋ ಅದು ಇನ್ನೊಂದ್ಸರಿ ಅವ್ರು ಯೋಚನೆ ಮಾಡಬೇಕು. ಸಾಧಕ ಬಾಧಕ ಅಥವಾ ಎಲ್ಲ ಅಧಿಕಾರಿಗಳನ್ನಾದರೂ ಕೂರಿಸಿ ಚರ್ಚೆ ಮಾಡಬೇಕಾಗಿತ್ತು. ಇಲ್ಲಿ ಸಂಘಟನೆಗಳನ್ನ ಕೂರಿಸಿ ಚರ್ಚೆ ಮಾಡಬೇಕಾಗಿತ್ತು. ನಮ್ಮ ಅಂಗನವಾಡಿ ICDS ಯೋಜನೆಗೆ ಇದೊಂದು ಯಾಕೆ ಅಂತೇಳಿ. ಇವಾಗ ಹಿಂದೆ ಟೀಚರ್ಸ್ಗಳು SSLC ಆಗಿ TCH ಅಂತ ಇತ್ತು, ಅವ್ರಿಗೆ ಅಪಾಯಿಂಟ್ ಆಗಿದ್ರು. ನಂತರ PUC ಮತ್ತು DED ಅಂತ ಬಂತು. ಇವಾಗ SSLC ಆದವ್ರಿಗೆ ಹೆಡ್ಮಾಸ್ಟರ್ ಆಗಿ ರಿಟೈರ್ಡ್ ಆಗ್ತಾರೆ ಅವರು. ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರು ಮಿನಿ ಅಂಗನವಾಡಿ ಕಾರ್ಯಕರ್ತೆಯರಿಗೂ ಇದು ಯಾವ ಮಾನದಂಡ ಅಂತಲೇ ಇವತ್ತು ಜಿಲ್ಲಾಧ್ಯಕ್ಷೆ ಕಮಲಾ, CITU ಜಿಲ್ಲಾಧ್ಯಕ್ಷ ಸೈಯದ್ ಮುಜೀಬ್, ಪ್ರಧಾನ ಕಾರ್ಯದರ್ಶಿ NK ಸುಬ್ರಹ್ಮಣ್ಯ ಇತರರು ಭಾಗವಹಿಸಿದ್ದರು. ನಂತರ ಇಲಾಖೆ ಉಪನಿರ್ದೇಶಕ ಶ್ರೀಧರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಮಣ್ಣೆರಾಜು, ಅಮೋಕ್ TV, ತುಮಕೂರು. ತುಮಕೂರು ನಗರದ ಸೂಪರ್ ಮಾರ್ಕೆಟ್ನಲ್ಲಿ ನಿನ್ನೆ ತಡರಾತ್ರಿ ಕಳ್ಳತನವಾಗಿದ್ದು ಅಂಗಡಿಯಲ್ಲಿ ನಗದು ಹಣ ಪದಾರ್ಥಗಳನ್ನ ಕಳ್ಳರು ದೋಚಿದ್ದಾರೆ. ನಗರದ SS ಪುರಂ ಮುಖ್ಯ ರಸ್ತೆಯಲ್ಲಿರುವ ಸೂಪರ್ ಮಾರ್ಕೆಟ್ನಲ್ಲಿ ನಿನ್ನೆ ತಡರಾತ್ರಿ ಕಳ್ಳರು ತಮ್ಮ ಕೈ ಚಳಕ ತೋರಿಸಿದ್ದಾರೆ. ಅಂಗಡಿ ಶಟರ್ ಮೀಟಿ ಗಾಜು ಒಡೆದು ಒಳನುಗ್ಗಿರುವ ಕಳ್ಳರು ಅಂಗಡಿಯಲ್ಲಿದ್ದ ನಗದು ಹಣ ಪದಾರ್ಥ ದೋಚಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ ಹೊಸ ಬಡಾವಣೆ ಪೊಲೀಸರು ಸ್ಥಳ ಪರಿಶೀಲನೆ ನಡೆಸಿದರು.
ಗುಬ್ಬಿ ತಾಲೂಕಿನ ನಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಂತಾಪುರ ಪಾಳ್ಯ ಗ್ರಾಮದಲ್ಲಿ ಜೆಡಿಎಸ್ ರಾಜೀನಾಮೆ ಪರ್ವ ಇಂದು ಸಹ ಮುಂದುವರೆಯಿತು. ನಲ್ಲೂರು ಗ್ರಾಮ ಪಂಚಾಯಿತಿಯ ಸುಮಾರು 300ಕ್ಕೂ ಹೆಚ್ಚು ಕಾರ್ಯಕರ್ತರು ಜೆಡಿಎಸ್ ಪಕ್ಷಕ್ಕೆ ರಾಜೀನಾಮೆ ನೀಡಿದರು. ವಾಸಣ್ಣ ಅಭಿಮಾನಿ ಬಳಗದ ಕೆಆರ್ ವೆಂಕಟೇಶ್ ಮಾತನಾಡಿ, ಶಾಸಕ ಶ್ರೀನಿವಾಸ್ ವಿರುದ್ಧ ಕಾಂಗ್ರೆಸ್ ಮುಖಂಡರಾದ ಪ್ರಸನ್ನ ಕುಮಾರ್, ಶಶಿಕಿರಣ್ ಹಾಗೂ ಹೊನ್ನಗಿರಿಗೌಡ ಎಷ್ಟು ಮತಗಳನ್ನು ಹಾಕಿಸಿದ್ದಾರೆ ಎಂದು ಅವರ ಬೂತ್ಗಳನ್ನು ಒಮ್ಮೆ ನೋಡಿ ಮಾತನಾಡಲಿ ಎಂದು ತಿಳಿಸಿದರು. ವಾಸಣ್ಣವರು ಫಸ್ಟ್ ರಾಜೀನಾಮೆ ಕೊಟ್ಬಿಡಲಿ ಅಂತ ನಾವು ಯಾಕೆ ರಾಜೀನಾಮೆ ಕೊಡೋಣ? ಅವ್ರು ಯಾವತ್ತೂ ನಮಗೆ ಸಹಾಯನೂ ಮಾಡಿಲ್ಲ, ಅವರ ರಾಜೀನಾಮೆ ಕೇಳೋ ನೈತಿಕತೆ ಅವರಿಗಿಲ್ಲ, ಮತ್ತೆ ಅವ್ರು ಕಾಂಗ್ರೆಸ್ ಲೀಡರ್ ಅಲ್ಲ ಅನ್ನೋದಕ್ಕೆ ಅವ್ರ ಬೂತಲ್ಲಿ ಬೆಡ್ತಳ್ಳಿ ಬೂತಲ್ಲಿ 7-7 ಓಟ್ ಬಿದ್ದವೆ, ಅಲ್ಲಿ 10 ಓಟ್ ಬಿದ್ದವೆ, ಆಮೇಲೆ ಅದು ಶಿವನಹಳ್ಳಿ ಬೂತಲ್ಲಿ 7 ಓಟ್ ಬಿದ್ದವೆ. ವನಗಿರಿಗೌಡರು ತನ್ನ ಸ್ವಂತ ತಮ್ಮನ ಗ್ರಾಮ ಪಂಚಾಯಿತಿ ಎಲೆಕ್ಷನಲ್ಲಿ ಈನಾಯ ಸೋಲು, ವನಗಿರಿಗೌಡರು ತಮ್ಮಗೆ ಅಮಾಯಕ ಒಬ್ಬ ಹುಡುಗಾಗಿದ್ದೇನೆ ಶಿವಕುಮಾರ್ ಅಂತ ನಮ್ಮ ಕಡೆ ತಮ್ಮನ್ನೇ ಗೆಲ್ಲಿಸ್ಕೊಳ್ಳೋಕ್ಕಾಗಲಿಲ್ಲ ಅನ್ನೋ ಇದು ಅವರು ಎಮ್ ಎಲ್ ಎ ಕ್ಯಾಂಡಿಡೇಟ್ ಹೆಂಗಾಗ್ತಾರೆ? ತನ್ನ ತಮ್ಮನ್ನೇ ಗೆಲ್ಲಿಸ್ಕೊಳ್ಳೋಕ್ಕಾಗಿಲ್ವಲ್ಲ, ಎಮ್ ಎಲ್ ಎ ಕ್ಯಾಂಡಿಡೇಟ್ ಹೆಂಗಾಗ್ತಾರೆ? ಒಂದಿಗಿರಿಗೌಡರು ಹಾಗಾಗಿ ಅವ್ರಿಗೆ ಯಾವುದೇ ನೈತಿಕತೆ ಇಲ್ಲ. ಆಮೇಲೆ ಅವ್ರು ಹೇಳ್ತಾರೆ ಕಾಂಗ್ರೆಸ್ ಮುಖಂಡರುಗಳು ಮನೆ ಭೇಟಿ ಪ್ರೀತಿಯಿಂದ ಕರೆದಿರೋದಕ್ಕೆ ಹೋಗಿದ್ದಾರೆ. ಕೇಳಿ ಅವ್ರು ವಾಸಣ್ಣವರು ಯಾರ್ಯಾರು ಕಾಂಗ್ರೆಸ್ ಮುಖಂಡರು ಮನೆಗೆ ಹೋಗಿದ್ದಾರೆ ಅವ್ರನ್ನೇ ಕೇಳಲಿ ಅವರು ಅಲ್ವಾ? ಪ್ರೀತಿಯಿಂದ ಕರೆದವ್ರೆ, ನಮ್ಮ ಪಕ್ಷಕ್ಕೆ ಬರ್ತಾ ಇದ್ದೀರಾ, ಬರೋಣ, ನಾವು ಸಹಾಯ ಮಾಡ್ತೀವಿ ಅಂತ ಕರೆದವ್ರೆ, ಹಂಗಾಗಿ ಹೋಗಿ ಅವ್ರ ಮನೇಲಿ ಕಾಫಿನೋ ತಿಂಡಿನೋ ತಿನ್ಕೊಂಡು ಬಂದಿದ್ದಾರೆ. ಇನ್ನು ಗ್ರಾಮ ಪಂಚಾಯಿತಿ ಸದಸ್ಯೆ ವಾತ್ಸಲ ಮಾತನಾಡಿ, ಶ್ರೀನಿವಾಸ್ ಅವರು ಎಲ್ಲೇ ಯಾವ ಪಕ್ಷಕ್ಕೆ ಹೋದರೂ ಸಹ ನಾವು ಅಲ್ಲೇ ಹೋಗುತ್ತೇವೆ, ಇಲ್ಲಿರುವುದು ಸ್ವಲ್ಪ ಅವರ ಅಭಿಮಾನಿಗಳು ಮಾತ್ರ, ಆದರೆ ಇಡೀ ತಾಲೂಕಿನಲ್ಲಿ ದೊಡ್ಡ ಮಟ್ಟದ ಅಭಿಮಾನಿಗಳು ಇದ್ದಾರೆ ಎಂದು ತಿಳಿಸಿದರು. ಸೋಲಕ್ಕೆ ಸಾಧ್ಯನೇ ಇಲ್ಲ ಸರ್, ಸಾಧ್ಯನೇ ಇಲ್ಲ ಸೋಲಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಈಗ ನಾವೆಲ್ಲ ಜೊತೆಗೆ ಇರ್ಬೇಕಾದ್ರೆ ನಾವೆಲ್ಲ ಓಟ್ ಮಾಡಿದ್ರೆ ಹೆಂಗ್ ಸೋಲ್ತಾರೆ ಸರ್ ಅವರು? ಹೆಂಗ್ ಸೋಲ್ತಾರೆ? ಈಗ ನಾವಿಷ್ಟು ಜನ ಎಲ್ಲರೂ ಎಮ್ ಎಲ್ ಎವರು ಅಂದ್ರೆ, ವಾಸನವರು ಅಂದ್ರೆ ನಿಮ್ಗೆ ಇನ್ನೂ ಗೊತ್ತಿಲ್ಲ, ತುಂಬಾ ದೊಡ್ಡ ಬಳಗ ಇದೆ ಇಲ್ಲಿ. ಸ್ವಲ್ಪ ಜನ ಇರ್ಬೋದೇನೋ, ಆದ್ರೆ ಇಲ್ಲೂ ಜನ ಇದಾರೆ, ಬಟ್ ತುಂಬಾ ದೊಡ್ಡ ಬಳಗನೇ ಇದೆ ಅವ್ರಿಗೆ, ಯಾವುದೇ ಕಾರಣಕ್ಕೂ ಸೋಲಕ್ ಸಾಧ್ಯನೇ ಇಲ್ಲ ಸರ್. ಹಿರಿಯ ಮುಖಂಡ ಗುರು ರೇಣುಕಾರಾಧ್ಯ ಮಾತನಾಡಿ, ವಾಸಣ್ಣ ಆಗಲಿ ನಾವು ಆಗಲಿ ಇದೇ ಪಕ್ಷಕ್ಕೆ ಹೋಗುತ್ತೇವೆ ಎಂದು ಹೇಳಿಲ್ಲ, ಅವರು ಮುಂದೆ ಯಾವ ನಿರ್ಧಾರ ಮಾಡುತ್ತಾರೆ ಅದರಂತೆ ನಾವು ನಡೆಯುತ್ತೇವೆ ಎಂದು ತಿಳಿಸಿದರು. ಗುಬ್ಬಿ ಕ್ಷೇತ್ರದ ಪ್ರತಿಯೊಂದು ಹಳ್ಳಿನಲ್ಲಿ ಪ್ರತಿಯೊಂದು ಮೂಲೆಗಿರ ಕಾರ್ಯಕರ್ತರಿಗೂ ಗೊತ್ತು ವಾಸಣ್ಣ ಏನು ಮಾಡ್ತಾರೆ ನೆಕ್ಸ್ಟು ಅಂತೇಳಿ. ವಾಸಣ್ಣ ಏನಾರ ಮಾಡಲಿ ಅವ್ರಿಗೆ ಓಟ್ ಹಾಕೋದು ಅಷ್ಟೇ ನಮ್ಮ ಕೆಲಸ, ಅವ್ರಿಗೆ ಲಕ್ಷದ ಕ್ರಾಸ್ ಮಾಡಿ ಓಟ್ ಹಾಕಿಸ್ತೀವಿ. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಿದ್ದರಾಜು, ಉಪಾಧ್ಯಕ್ಷರು ರತ್ನಮ್ಮ ಕುಮಾರ್, ಸದಸ್ಯರು ಗಂಗಣ್ಣ, ಬೊಮ್ಮಣ್ಣ, ರಾಜಣ್ಣ, ಮಲ್ಲೇಶಪ್ಪ ಇತರರು ಹಾಜರಿದ್ದರು. ಪ್ರಸನ್ನ ದೊಡ್ಡಗುಣಿ, ಅಮೋಕ್ ಟಿವಿ, ಗುಬ್ಬಿ. ಕುಡಿತ ಬಿಟ್ಟು ದುಡಿಮೆ ಮಾಡುವ ಮೂಲಕ ಸುಖ ಸಂಸಾರ ಮಾಡಲು ಮುಂದಾಗಬೇಕೆಂದು ತಾಲೂಕು ಪಂಚಾಯಿತಿ ಸದಸ್ಯ ಆನ ಲಿಂಗಪ್ಪ ಗುಬ್ಬಿಯಲ್ಲಿ ತಿಳಿಸಿದರು. ಗುಬ್ಬಿ ತಾಲೂಕಿನ ಎಮ್ಎನ್ ಕೋಟೆಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ವತಿಯಿಂದ 1638ನೇ ಮಧ್ಯವರ್ಜನ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಮಧ್ಯವರ್ಜನ ಶಿಬಿರವನ್ನು ಮಾಡುವ ಮೂಲಕ ಸಮಾಜದ ಹೆಣ್ಣು ಮಕ್ಕಳ ಕಷ್ಟ ಸುಖಗಳನ್ನು ಬಗೆಹರಿಸುವ ಕೆಲಸವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಮುಂದಾಗಿರುವುದು ಉತ್ತಮ ಕೆಲಸವಾಗಿದೆ. ಗ್ರಾಮೀಣ ಭಾಗದಲ್ಲಿ ಸಾಕಷ್ಟು ಜನ ಕುಡಿತಕ್ಕೆ ಬಲಿಯಾಗುತ್ತಿರುವುದು ದೊಡ್ಡ ದುರಂತವಾಗಿದೆ. ಕುಡಿತದಿಂದ ಮುಕ್ತಿಗೊಳಿಸಲು ವೀರೇಂದ್ರ ಹೆಗ್ಗಡೆಯವರು ಮಧ್ಯವರ್ಜನ ಶಿಬಿರ ಮಾಡುವುದರ ಮೂಲಕ ಸಾಕಷ್ಟು ಕುಟುಂಬಗಳಿಗೆ ದಾರಿದೀಪವಾಗಿದ್ದಾರೆ ಎಂದು ತಿಳಿಸಿದರು. ಮಾನವ ನಿರ್ಮಾಣವನ್ನು ಮಾಡಬೇಕಾಗಿದ್ದು ನಮ್ಮ ಮೊದಲ ಗುರಿ ಅಂತ ಹೇಳಿದ್ರು.
ಈ ಒಂದು ಶಿಬಿರದ ಯಶಸ್ಸಿಗೆ ನಾವೆಲ್ಲರೂ ಕೂಡ ಕಾರಣಕರ್ತರಾಗ್ತೀವಿ. ಆ ರೀತಿ ಮಂಜುನಾಥ ಸ್ವಾಮಿ ಎಲ್ಲರೂ ಕೂಡ ಆ ಒಂದು ಬುದ್ಧಿಯ ಪರಿವರ್ತನೆಯನ್ನು ಕೊಡಲಿ. ನಿಮಗೆ ನಿಮ್ಮ ಮನಸ್ಸು ಕೂಡ ಆ ಮಂಜುನಾಥನ ಒಂದು ವಿಶೇಷ ಪ್ರಾರ್ಥನೆಯೊಂದಿಗೆ ಈ ಒಂದು ಏನು ಶಿಬಿರದಲ್ಲಿ ನೀವು ಪಾಲ್ಗೊಂಡಿದ್ದೀರಿ ನೀವೆಲ್ಲರೂ ಕೂಡ ಹೊಸ ಜೀವನಕ್ಕೆ ನಾಂದಿ ಆಗ್ತೀರ. ಆ ಒಂದು ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಇದ್ದೀರ ಅಂತೇಳಿ ಭಾವಿಸಿ ಈ ಒಂದು ಶಿಬಿರದ ಯಶಸ್ವಿಯಾಗಲಿ. ಕಾರ್ಯಕ್ರಮದಲ್ಲಿ ಮಾತನಾಡಿದ ಗಣೇಶ್ ಆಚಾರ್ಯ, ಮದ್ಯವರ್ಜನ ಶಿಬಿರದಲ್ಲಿ ಮದ್ಯ ವ್ಯಸನಿಗಳನ್ನು ಸೇರಿಸಿದರೆ ಮನ ಪರಿವರ್ತನೆಯಾಗಿ ಪರಿಶುದ್ಧರಾಗಿ ಹೊಸ ಜೀವನ ಸಾಗಿಸಲು ಪ್ರಾರಂಭಿಸುತ್ತಾರೆ. ಮದ್ಯವರ್ಜನ ಶಿಬಿರಕ್ಕೆ ಮದ್ಯ ವ್ಯಸನಿಗಳನ್ನು ಹೆಚ್ಚಾಗಿ ಸೇರಿಸಿ ಕುಡಿತ ಬಿಟ್ಟು ಸಮಾಜದಲ್ಲಿ ಉತ್ತಮ ಪ್ರಜೆಯಾಗಬೇಕು ಎಂದ ಅವರು, ಸರ್ಕಾರ ಮಾಡುವ ಕೆಲಸವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಸ್ಥೆ ಮಾಡುತ್ತಿರುವುದು ಶ್ಲಾಘನೀಯ ಎಂದು ತಿಳಿಸಿದರು. ಸಂಪೂರ್ಣ ಬ್ಯಾನ್ ಮಾಡಿದ್ರು. ನಿಮಗೆಲ್ಲ ಗೊತ್ತಿರಬಹುದು 1991 ಇಸ್ವಿಯಲ್ಲಿ ಸಂಪೂರ್ಣ ಬ್ಯಾನ್ ಆಯಿತು. ಆದ್ರೆ ಯಾರು ಮದ್ಯಪಾನವನ್ನು ಮಾಡ್ತಾ ಇದ್ರು ಅಂತ ವ್ಯಕ್ತಿಗಳು ಕುಡಿತವನ್ನ ಬಿಡಲೇ ಇಲ್ಲ. ಅವ್ರೇನ್ ಮಾಡಿದ್ರು ಅಂತ ಹೇಳಿದ್ರೆ ಅಕ್ಕಪಕ್ಕದ ತಾಲೂಕಿಗೆ ಹೋಗಿ ಮದ್ಯಪಾನವನ್ನ ಕುಡಿಲಿಕ್ಕೆ ಶುರು ಮಾಡಿದ್ರು. ಮನೆ ಮನೆಯಲ್ಲಿ ಕಳ್ಳಬಟ್ಟಿಯನ್ನ ತಯಾರಿಸಿ ಕುಡಿಲಿಕ್ಕೆ ಶುರು ಮಾಡಿದ್ರು. ಇದರಿಂದಾಗಿ ಕುಡುಕರ ಸಂಖ್ಯೆ ಬೆಳ್ತಂಗಡಿ ತಾಲೂಕಿನಲ್ಲಿ ಕಡಿಮೆ ಆಗಲಿಲ್ಲ, ಜಾಸ್ತಿ ಆಗಲಿಕ್ಕೆ ಶುರು ಆಯಿತು. ಮನೆಯಲ್ಲಿನ ಹೆಣ್ಮಕ್ಳು ಮದ್ಯಪಾನವನ್ನ ಕುಡಿಲಿಕ್ಕೆ ಶುರು ಮಾಡಿದ್ರು. ವಯಸ್ಸಿಗೆ ಬಂದ ಮಕ್ಕಳು ತಾಯಿ ತಂದೆ ಕುಡಿತಾ ಇರಬೇಕಾದ್ರೆ ಅವರು ಕೂಡ ಕುಡಿತವನ್ನ ಪ್ರಾರಂಭ ಮಾಡಿದ್ರು. 1991 ಇಸವಿ ಅಂದ್ರೆ 30 ವರ್ಷದ ಹಿಂದೆ ಬೆಳ್ತಂಗಡಿ ತಾಲೂಕಿನಲ್ಲಿ ಪಾನ ನಿಷೇಧ ಆದ್ರೂ ಕೂಡ ಕುಡಿತವನ್ನ ಬಿಡಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಆಗಲಿಲ್ಲ. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ MR ದಿಲೀಪ್ ಕುಮಾರ್, ಗ್ರಾಮ ಪಂಚಾಯತಿ ಸದಸ್ಯರಾದ MN ಭೀಮಶೆಟ್ಟಿ, HS ಕಾಂತರಾಜು, ಮುಖಂಡರಾದ ಪುಟ್ಟರಾಜು, ರಂಗಸ್ವಾಮಿ, ಲಕ್ಕಣ್ಣ, ಶಿವರಾಜು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ರು. ಪ್ರಸನ್ನ ದುಡ್ಗುಣಿ, ಅಮುಕ್ ಟಿವಿ ಗುಬ್ಬಿ. ಮಟ್ಕಾ ಜೂಜಾಟದಂತಹ ಕಾನೂನು ಬಾಹಿರ ಚಟುವಟಿಕೆಗಳನ್ನು ತಡೆಗಟ್ಟುವಲ್ಲಿ ಪ್ರತಿಯೊಬ್ಬರೂ ಇಲಾಖೆಯೊಂದಿಗೆ ಕೈಜೋಡಿಸಬೇಕೆಂದು ಹೆಚ್ಚುವರಿ ಪೊಲೀಸ್ ಆಯುಕ್ತ ಎಂ ಚಂದ್ರಶೇಖರ್ ಪಾವಗಡದಲ್ಲಿ ತಿಳಿಸಿದರು. ಪಟ್ಟಣದಲ್ಲಿ ಪಾವಗಡ ನಾಗರಿಕ ವೇದಿಕೆ ವಿವಿಧ ಸಂಘ ಸಂಸ್ಥೆಗಳು ಹಮ್ಮಿಕೊಂಡಿದ್ದ ಅಭಿನಂದನಾ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಸತ್ಯಮೇವ ಜಯತೆ ಎಂಬಂತೆ ಉತ್ತಮ ಕೆಲಸ ಮಾಡುವವರಿಗೆ ಆರಂಭದಲ್ಲಿ ಸಾಕಷ್ಟು ಅಡ್ಡಿ ಆತಂಕಗಳು ಎದುರಾಗುತ್ತವೆ, ಆದರೆ ಕೊನೆಯಲ್ಲಿ ಸತ್ಯ ಒಳ್ಳೆಯದಕ್ಕೆ ಜಯ ಸಿಗುತ್ತದೆ. ಇಲಾಖೆಯ ಅಧಿಕಾರಿಗಳು ಸಿಬ್ಬಂದಿ ಸಹಕಾರದೊಂದಿಗೆ ಮಟ್ಕಾ ಜೂಜಾಟಕ್ಕೆ ಕಡಿವಾಣ ಹಾಕಲಾಗಿದೆ. ಮುಂದೆಯೂ ಇಂತಹ ಸಾಮಾಜಿಕ ಪಿಡುಗುಗಳನ್ನು ನಿಯಂತ್ರಿಸಲು ಎಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಳಲಾಗುವುದು ಎಂದರು. ಎಷ್ಟೋ ಫ್ಯಾಮಿಲೀಸ್ ನಿಜವಾಗಲಿ ಮುಂಚೆ ನನಗೆ ಹೇಳ್ತಾ ಇದ್ರು ಏನೋ ಜಾಸ್ತಿ ಮಾಡಿ ಹೇಳ್ತಾ ಇರ್ಬೋದು ಅಂತ ಅನಿಸ್ತಾ ಇತ್ತು. ನಿಜವಾಗಲೇ ತುಂಬ ಫ್ಯಾಮಿಲೀಸ್ ನಾಶನ ಆಗಿದೆ. ಮೆನಿ ಪೀಪಲ್ ಆರ್ ಕಮಿಟೆಡ್ ಸೂಸೈಡ್ ಬಿಕಾಸ್ ದೇ ಆರ್ ಲಾಸ್ಟ್ ಎವ್ರಿಥಿಂಗ್. ಎಲ್ಲ ಹೋಗಿದೆ, ದುಡ್ಡು ಹೋಗಿದೆ, ಎಲ್ಲ ಹೋಗಿದೆ, ಮನೆಯಲ್ಲಿ ಗಲಾಟೆ, ಮೆಂಟಲ್ ಸ್ಟ್ರೆಸ್ಸು. ಅಂತ ಸಿಚುವೇಶನ್ ತಂದವರ್ನ ಏನು ನಾನು ನನಗೂ ಒಂದು ಬಂತು. ನಮ್ಮ ಡ್ಯೂಟಿ ಯಾವುದೇ ಕೆಲಸದಲ್ಲಿ ನಮ್ಗೆ ಗೊತ್ತಿರುತ್ತೆ ವಾಟ್ ಈಸ್ ರೈಟ್ ಅಂಡ್ ರಾಂಗ್, ಒಳಗಡೆ ಗೊತ್ತಿರುತ್ತೆ ವಾಟ್ ಈಸ್ ರೈಟ್ ಅಂಡ್ ರಾಂಗ್. ಬಟ್ ಏನೋ ಒಂದು ಕಾಂಪ್ರಮೈಸ್ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಯಾಕೆ ಸುಮ್ಮನೆ ಎಲ್ಲರ ಜೊತೆ ಗಲಾಟೆ, ಇದುವರೆಗೆ ನಡೀತಾ ಇತ್ತು ನಡೀಲಿ, ನಮ್ಗೆ ಯಾಕೆ. ಡಾಕ್ಟರ್ ಜಿ ವೆಂಕಟರಾಮಯ್ಯ ಮಾತನಾಡಿ, ಗುರಿ ಇಲ್ಲದವರ ಜೀವನ ತರಗೆಲೆಯಂತೆ, ಹೀಗಾಗಿ ಯುವ ಜನತೆ ಗುರಿ ಇಟ್ಟುಕೊಳ್ಳಬೇಕು, ಉತ್ತಮ ವ್ಯಕ್ತಿತ್ವವುಳ್ಳ ಅಧಿಕಾರಿಗಳನ್ನು ಗುರುತಿಸಬೇಕು ಎಂದರು. ನಾಗರಿಕ ವೇದಿಕೆ ಪದಾಧಿಕಾರಿಗಳು, ಹೆಲ್ಪ್ ಸೊಸೈಟಿಯ ಮಾನಂ ಶಶಿಕಿರಣ್, NBK ಅಭಿಮಾನಿಗಳ ಸಂಘದ ಪರಿಟಾಳ ವೆಂಕಟೇಶ್ ದೇವರಾಜು, ಸಿದ್ಧಾರ್ಥ ಸಂಸ್ಥೆಯ ನಾಗೇಂದ್ರ ರಾವ್, ಯುವ ಭಾರತ ಟ್ರಸ್ಟ್ ಅಧ್ಯಕ್ಷ ಯೂನುಸ್, ವಿವಿಧ ಸಂಘ ಸಂಸ್ಥೆಗಳ ವತಿಯಿಂದ ಹೆಚ್ಚುವರಿ ಪೊಲೀಸ್ ಆಯುಕ್ತ ಎಂ ಚಂದ್ರಶೇಖರ್, DYSP KS ವೆಂಕಟೇಶ್ ನಾಯ್ಡು ಅವರನ್ನು ಅಭಿನಂದಿಸಲಾಯಿತು. ಶ್ರೀನಾಥ್ PG, ಅಮೋಕ್ TV, ಪಾವಗಡ. ಎಂಜಿ ರಸ್ತೆಯಲ್ಲಿ ಸಾರ್ವಜನಿಕರಿಗೆ ತೊಂದರೆಯಾಗುವಂತೆ ಅವರೆಕಾಯಿ ವ್ಯಾಪಾರ ಮಾಡುತ್ತಿರುವುದರಿಂದ ವಾಹನ ಸಂಚಾರ ಮಾಡಲು ತೊಂದರೆಯಾಗುತ್ತಿದೆ ಎಂದು ಕೋಲಾರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಸೇನೆ ವತಿಯಿಂದ ಪ್ರತಿಭಟನೆ ನಡೆಸಿದರು.
ರಸ್ತೆಯಲ್ಲಿ ವಾಹನಗಳು, ಆಂಬ್ಯುಲೆನ್ಸ್ ಹಾಗೂ ಶಾಲಾ ವಾಹನಗಳು ತ್ವರಿತವಾಗಿ ಚಲಾಯಿಸಲು ತೊಂದರೆಯಾಗುತ್ತಿದ್ದು, ಪಟ್ಟಣದಲ್ಲಿ ಎಪಿಎಂಸಿ ಮಾರುಕಟ್ಟೆ ಇದ್ದರೂ ಸಹ ರಸ್ತೆಯಲ್ಲಿ ವ್ಯಾಪಾರ ವಹಿವಾಟು ನಿಲ್ಲಿಸುವಂತೆ ಆಗ್ರಹಿಸಿದರು. ಇಂದಿರಾಭವನ್ ವೃತ್ತದಿಂದ ಚಿಂತಾಮಣಿ ವೃತ್ತದ ತನಕ ರಸ್ತೆ ಕಾಮಗಾರಿಯನ್ನು ತ್ವರಿತಗತಿಯಲ್ಲಿ ಪೂರ್ಣಗೊಳಿಸುವಂತೆ ಹಲವು ಬಾರಿ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಮನವಿ ಮಾಡಿದ್ದರೂ ಸಹ ಪುರಸಭೆ ಮುಖ್ಯಾಧಿಕಾರಿಗಳು ಸ್ಪಂದಿಸುತ್ತಿಲ್ಲವೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಯುವಸೇನೆ ಕೋಲಾರ ಜಿಲ್ಲಾಧ್ಯಕ್ಷ ಸುಬ್ರಹ್ಮಣಿ ನೇತೃತ್ವದಲ್ಲಿ ಪುರಸಭೆ ಕಚೇರಿಯ ಮುಂದೆ ಪುರಸಭೆ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿ ಕೂಡಲೇ ಮಂಡಿಗಳನ್ನು ಖಾಲಿ ಮಾಡಿಸುವಂತೆ ಒತ್ತಾಯಿಸಿ ಆಕ್ರೋಶ ಹೊರಹಾಕಿದರು. ಹೋರಾಟಗಾರರಿಗೆ ಒಂದು ಬೆಲೆ ಕೊಡುವಂತ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಯುವಸೇನೆ ವತಿಯಿಂದ ನಮ್ಮ ಶಿವನಾಸ್ಪುರ ತಾಲೂಕಿನ ಮುಖ್ಯ ರಸ್ತೆಯಾದಂತ ಎಂ ಜಿ ರಸ್ತೆಯಲ್ಲಿ ಸುಮಾರು ಅವರೇಕಾಯಿ ಏನು ಸಂಕ್ರಾಂತಿ ಸೀಸನ್ನಲ್ಲಿ ಅವರೇಕಾಯಿ ವ್ಯಾಪಾರಕ್ಕೆ ಎಂ ಜಿ ರಸ್ತೆ ಮುಖ್ಯ ರಸ್ತೆಯಲ್ಲಿ ಆಕ್ಷನ್ ಮಾರ್ಕೆಟನ್ನು ಮಾಡಿಕೊಂಡು ಕೆಲವು ರಾಜಕೀಯ ಲಬ್ಧಿಗೋಸ್ಕರ ಜನರಿಗೆ ಸಾರ್ವಜನಿಕರಿಗೆ ಹಾಗೂ ನಮ್ಮ ಶಾಲಾ ಮಕ್ಕಳು ಬೆಳಗ್ಗೆ ಎತ್ತಕ್ಷಣ ಶಾಲಾ ಮಕ್ಕಳಿಗೆ ತುಂಬ ಅನಾನುಕೂಲವಾಗ್ತಾ ಇದೆ. ಆಂಬ್ಯುಲೆನ್ಸ್ ಹೋಗೋದಕ್ಕೆ ಕೂಡ ಇಲ್ಲಿ ಜಾಗ ಬಿಡದೇ ಇರುವಂಥ ಪರಿಸ್ಥಿತಿ ಉಂಟಾಗಿದೆ. ಅದನ್ನು ನಾವು ಪುರಸಭೆಗೆ ತಾಲೂಕು ಕಚೇರಿಗೆ ಒಂದು ಇದುವರೆಗೂ ಎರಡು ಮೂರು ಸಾರಿ ಮನವಿ ನೀಡಿದರೂ ಕೂಡ ಯಾವುದೇ ರೀತಿಯಾದಂಥ ಕಾರ್ಯ ನಿರ್ವಹಿಸಿರೋದಿಲ್ಲ. ಅದರಿಂದ ಇವತ್ತು ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಇವತ್ತು ನಮಗೆ ಎರಡು ದಿನದಲ್ಲಿ ಭಾನುವಾರದಷ್ಟೊಳಗಡೆ ನಾವು ತೆರವುಗೊಳಿಸ್ತೀವಿ, ಅವನಿಗೆ ಸ್ಥಳಾಂತರ ಮಾಡಿಸ್ತೀವಿ, ಬೇರೆ ಕಡೆ ಮಾಡಿಕೊಡುವ ಅವಕಾಶ ಮಾಡ್ಕೊಡ್ತೀವಿ ಅಂತ ಭರವಸೆ ನೀಡಿದ್ದಾರೆ. ಅವರು ಮಾಡದೇ ಇದ್ದ ಪಕ್ಷದಲ್ಲಿ ಸೋಮವಾರದಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಯುವಸೇನೆ ವತಿಯಿಂದ ಉತ್ತಮವಾದ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಎಚ್ಚರಿಕೆ ಕೂಡ ನೀಡಿದ್ದೀವಿ. ವಾಹನಗಳನ್ನು ನಿಲ್ಲಿಸಲು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ಚಿಕ್ಕಬಳ್ಳಾಪುರ ನಿವಾಸಿಗಳಿಗೆ ಉತ್ಸವ ಕಂಟಕವಾಗಿದೆ. ಚಿಕ್ಕಬಳ್ಳಾಪುರ ಉತ್ಸವ ಹಿನ್ನೆಲೆಯಲ್ಲಿ ಫುಟ್ಪಾತ್ ಮೇಲೆ ವಾಹನಗಳನ್ನು ನಿಲ್ಲಿಸಬೇಕಾದ ಅನಿವಾರ್ಯತೆ ಎದುರಾಗಿದೆ. ಪೊಲೀಸ್ ಇಲಾಖೆಯಿಂದ ಮುಖ್ಯ ರಸ್ತೆಗಳನ್ನು ಬಂದ್ ಮಾಡಿದ್ದು, ಮುಖ್ಯ ರಸ್ತೆಯಲ್ಲಿ ಪೆಂಡಾಲ್ ಹಾಕಲಾಗಿದೆ. ಸಂಚಾರಕ್ಕೆ ಕಂಟಕವಾಗುತ್ತಿದೆ. ಏಳು ದಿನಗಳ ಕಾಲ ಚಿಕ್ಕಬಳ್ಳಾಪುರ ಉತ್ಸವ ನಡೆಯಲಿದ್ದು, ವಾಹನ ಸವಾರರು ತಮ್ಮ ಸ್ವಂತ ಸ್ಥಳಗಳಿಗೆ ಸೇರಿಕೊಳ್ಳಲು ಗಂಟೆಗಟ್ಟಲೆ ಪರದಾಟ ನಡೆಸುವಂತಾಗಿದೆ. ಚಿಂತಾಮಣಿ ನಗರದಲ್ಲಿ ಇದೇ ತಿಂಗಳ 8ರಂದು ವಿಶ್ವ ರೈತರ ದಿನಾಚರಣೆ ಹಮ್ಮಿಕೊಂಡಿದ್ದು, ಅಂದು ಅನ್ನದಾತನ ವಿವಿಧ ಬೇಡಿಕೆಗಳ ಒತ್ತಾಯದ ಬಗ್ಗೆ ವಿವರವಾಗಿ ತಿಳಿಸಲಾಗುವುದು. ಈ ಕುರಿತು ಮಾತನಾಡಿದ ರಾಜ್ಯ ವಲಯ ಮಟ್ಟದ ಅಧ್ಯಕ್ಷರಾದ ಜಿವಿ ರಘುನಾಥ್ ರೆಡ್ಡಿ, 16 ವರ್ಷಗಳಿಂದ ಸಕ್ರಿಯವಾಗಿ ಆಚರಣೆ ಮಾಡಿಕೊಂಡು ಬರುತ್ತಿದ್ದು, ರೈತರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ರೈತರಿಗೆ ಆಗುತ್ತಿರುವ ಅನ್ಯಾಯಗಳ ಬಗ್ಗೆ, ಶಾಶ್ವತ ನೀರಾವರಿ ಬಗ್ಗೆ ಎಲ್ಲದಕ್ಕೂ ಸಹಕರಿಸಿ ಹೋರಾಡಿದ್ದೇವೆ. ಕೆಸಿ ವ್ಯಾಲಿ, ಎಚ್ಎನ್ ವ್ಯಾಲಿ ನೀರು ಎಲ್ಲ ನಮ್ಮ ರೈತ ಪರ, ಕನ್ನಡ ಪರ ಹಾಗೂ ಎಲ್ಲ ಸಂಘಟನೆಗಳ ಫಲ ಇದು. ಆದರೆ ಇದು ಯಾವುದೇ ಜನಪ್ರತಿನಿಧಿಗಳ ಕೈಫಾಡ ಇದರಲ್ಲಿ ಇಲ್ಲ ಎಂದು ತಿಳಿಸಿದರು. ಸಹಾಯ ಇಲ್ಲದೆ ನೀರಾವರಿ ಯೋಜನೆಯನ್ನು ಇವತ್ತು ಏನು ಕೆಸಿ ವ್ಯಾಲಿ ಎಚ್ಎನ್ ವ್ಯಾಲಿಯನ್ನು ಏನು ನೀರು ಹರಿತಾ ಇದೆಯೋ ಇದು ಹೋರಾಟ ಮೂಲಕ ಬಿಟ್ಟರೆ ಎಲ್ಲ ಸಂಘಟನೆಗಳು, ದಲಿತ ಪರ, ಕನ್ನಡ ಪರ, ಎಲ್ಲ ರೈತ ಪರ, ಎಲ್ಲ ಒಗ್ಗಟ್ಟವಾಗಿ ಎಲ್ಲ ಕುಲ ಸಂಘಟನೆಗಳು ಎಲ್ಲರೂ ಸೇರಿ ಇವತ್ತು ನೀರು ಬರಕ್ಕೆ ಅವರು ಎಲ್ಲ ಹೋರಾಟದಿಂದಾನೆ ಇವತ್ತು ನಮ್ಮ ತಾಲೂಕಾಗಲಿ ನಮ್ಮ ಜಿಲ್ಲೆಗಾಗಲಿ ಎರಡು ಜಿಲ್ಲೆಗಳಿಗೂ ನೀರು ಬಂದಿದ್ದಂಥ ವಿಚಾರ ಎಲ್ಲ ನಾವು ನೋಡಿದ್ದೀವಿ. ಎಲ್ಲರೂ ಒಂದು ಸಾಧನೆ ಮಾಡಿದ್ದೀವಿ ಅಂತ ಹೇಳ್ದ ತಪ್ಪೇನಿಲ್ಲ. ಅದೇ ರೀತಿಯಾಗಿ ಯಾವುದೇ ಜನಪ್ರತಿನಿಧಿಗಳು ಇವತ್ತು ಚುನಾವಣೆ ಬಗ್ಗೆ ಹೇಳ್ಕೊತಾರೆ, ನಾವು ನೀರು ಬಂದಿದ್ದೆ, ಅಲ್ಲಿ ಬಂದಿದ್ದೆ, ಇಲ್ಲಿ ಬಂದಿದ್ದೆ ಅಂತ ಅವ್ರ ಕೊಡುಗೆ ಏನೂ ಇಲ್ಲ. ನಮ್ಮ ನೀರಾವರಿ ಹೋರಾಟದ ಬಗ್ಗೆ ರೈತರು ಬಿಟ್ಟರೆ ಹೋರಾಟದ ಬಗ್ಗೆ ಯಾವುದೇ ಸಮಸ್ಯೆಗಾಗಲಿ ರೈತರು ಬದುಕಬೇಕು ಅಂತ
ಯಾವುದೇ ಇಷ್ಟವಾದಂಥ ಏನು ಯೋಜನೆಗಳು ತಂದಿದ್ದಾಗಲಿ ರೈತರು ಕೊಡೋದಾಗಲಿ ಇಲ್ಲ ಅಂತ ಸಂದರ್ಭದಲ್ಲಿ ಹೇಳ್ತಾ ನಾವು ಏನು ಇವತ್ತು ರೈತರ 16ನೇ ವರ್ಷದ ರೈತರ ದಿನಾಚರಣೆಯನ್ನು ಕಾರ್ಯಕ್ರಮ ಮಾಡ್ತಾ ಇದ್ದೀವೋ ಇವತ್ತು ಇವತ್ತು ಈ ದಿವಸ ಬಹಳಷ್ಟು ವರ್ಷಗಳಿಂದ ನಾವು ನಿಷ್ಠವಾಗಿ ಡೆಲ್ಲಿ ಆ ಭಾಗದಲ್ಲಿ ಮಾಡ್ತಾ ಇದ್ದರು ಕಿಸಾನ್ ರೈತ ಸಂಘದವರು ಆ ಭಾಗದಲ್ಲಿ ಮಾಡ್ತಾವಂತಾರೆ ನಾವು ಯಾಕೆ ಮಾಡಬಾರ್ದು ಅಂತ ಮೊಟ್ಟ ಮೊದಲ ಬಾರಿಗೆ ನಮ್ಮ ರಾಜ್ಯದಲ್ಲೇ ನಮ್ಮ ಚಿಂತಾಮಣಿದಳ್ಳಿ ತಾಲೂಕಿನಲ್ಲಿ ಹುಟ್ಟಿದ್ದು ಮತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹುಟ್ಟಿದ್ದು 16 ವರ್ಷಗಳಲ್ಲಿ ಸತತವಾಗಿ ಈ ರೈತರ ದಿನಾಚರಣೆ ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಾ ಇದ್ದೀವಿ ಹಾಗೂ ರೈತ ದಿನಾಚರಣೆಯನ್ನ ಉತ್ತರ ಭಾರತದಲ್ಲಿ ಅದ್ದೂರಿಯಾಗಿ ಮಾಡುತ್ತಾರೆ ಆದರೆ ನಾವು ಯಾಕೆ ಮಾಡಬಾರದು ಎಂದು ಹೇಳಿ ಈ ಬಾರಿ ಚಿಂತಾಮಣಿಯಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ರೈತರಿಗೆ ಹಲವು ಉಪಯೋಗವಾಗುವಂತಹ ಸಂದೇಶ ಹಾಗೂ ಅರಿವು ಮೂಡಿಸುತ್ತೇವೆ ನಮ್ಮ ಚಿಂತಾಮಣಿ ತಾಲೂಕಿನ ಎಲ್ಲಾ ಭಾಗದ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ತಿಳಿಸಿದರು ಹಾಗೂ ತಾಲೂಕಿನ ಎಲ್ಲ ಶ್ರಮಿಕರು ಎಲ್ಲ ಒಕ್ಕೂಟಗಳು ದಲಿತ ಪರ ಕನ್ನಡ ಪರ ಕಾರ್ಮಿಕ ಪರ ಎಲ್ಲ ಒಕ್ಕೂಟಗಳು ಸೇರಿ ಈ ಒಂದು ರೈತ ದಿನಾಚರಣೆ ಏನು 8ನೇ ತಾರೀಕು ರೈತ ದಿನಾಚರಣೆ ಇದೆಯೋ ಆ ರೈತ ದಿನಾಚರಣೆಯನ್ನು ಯಶಸ್ವಿ ಮಾಡಬೇಕು ಹಾಗೆ ನಮ್ಮ ರೈತರ ಒಂದು ಏನು ಒಂದು ಕೊರತೆಗಳಿದೆಯೋ ಅದರ ಬಗ್ಗೆ ಆ ಒಂದು ದಿನ ಮಾತಾಡಿ ರೈತರ ಪರಿಹಾರ ಮಾಡ್ಕೋಬೇಕು ಈ ಒಂದು ಏನು ಭಾನುವಾರ 8ನೇ ತಾರೀಕು ರೈತ ದಿನಾಚರಣೆ ಇದೆಯೋ ಈ ಒಂದು ರೈತ ದಿನಾಚರಣೆಗೆ ಎಲ್ಲ ದಲಿತ ಪರ ಕನ್ನಡ ಪರ ಕಾರ್ಮಿಕ ಪರ ಎಲ್ಲ ಒಕ್ಕೂಟ ಎಲ್ಲ ಸಂಘಟನೆಗಳು ಸೇರಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತ ಎಲ್ಲರಲ್ಲೂ ಪತ್ರಕರ್ತೆ ಮಾಧ್ಯಮಗಳು ಎಲ್ಲರಲ್ಲೂ ನಮಸ್ಕರಿಸುತ್ತಾ ಈ ಒಂದು 8ನೇ ತಾರೀಕಿನ ಯಶಸ್ವಿ ಮಾಡಬೇಕು ಅಂತ ನಮ್ಮಲ್ಲಿ ಪಾದಾರ್ಥ ವಂದನೆಗಳನ್ನು ಮಾಡ್ತಾ ಜೈ ಹಿಂದ್ ಜೈ ಕರ್ನಾಟಕ ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭಕ್ತರಹಳ್ಳಿ ಪ್ರತೀಶ್ ತಾಲೂಕು ಅಧ್ಯಕ್ಷರಾದ ಕದಿರೇಗೌಡ ವೆಂಕಟ ಶಿವಾರೆಡ್ಡಿ ಭೀಮಣ್ಣ ಕಾರ್ಯದರ್ಶಿ ಕೃಷ್ಣ ಶಿವಣ್ಣ ವೆಂಕಟರೆಡ್ಡಿ ಆನಂದ್ ಪ್ರಧಾನ ಕಾರ್ಯದರ್ಶಿ ಶ್ರೀರಾಮರೆಡ್ಡಿ ರಾಮಾಂಜನಪ್ಪ ಹಾಗೂ ಕೈವಾರ ನಾರಾಯಣ ಸ್ವಾಮಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ವೆಂಕಟ ಚಲಪತಿ ಅಮುಕ್ ಟಿವಿ ಚಿಂತಾಮಣಿ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಪಟ್ಟಿಹಾಳ ಕೆಬಿ ಗ್ರಾಮದಲ್ಲಿ ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಟಿಕೊಂಡು ವಾಸವಾಗಿದ್ದ ರೈತ ಮಡಿವಾಳಪ್ಪ ಕಡಬಿಯವರ ಮನೆಯನ್ನು ತೆರವುಗೊಳಿಸಿದ್ದನ್ನ ವಿರೋಧಿಸಿ ರೈತ ಕುಟುಂಬ ರಸ್ತೆ ಮಧ್ಯೆ ಚಕ್ಕಡಿ ನಿಲ್ಲಿಸಿ ದವಸಧಾನ್ಯ ಗೃಹೋಪಯೋಗಿ ವಸ್ತು ಸುರಿದು ಪ್ರತಿಭಟನೆ ನಡೆಸಿದರು ರೈತ ಕುಟುಂಬಸ್ಥರ ಪ್ರತಿಭಟನೆಯಿಂದಾಗಿ ಕೆಲಕಾಲ ಪೊಲೀಸರು ಕಂದಾಯ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ರೋಸಿ ಹೋದರು ಜೆಸಿಬಿ ತೆಗೆದುಕೊಂಡು ಮನೆ ತೆರವುಗೊಳಿಸುತ್ತಿದ್ದಂತೆ ಮನೆಯಲ್ಲಿದ್ದ ನಿವಾಸಿಗಳು ಮನೆ ತೆರವುಗೊಳಿಸಬಾರದೆಂದು ಅಧಿಕಾರಿಗಳನ್ನು ಬೇಡಿಕೊಂಡರು ಪೊಲೀಸ್ ಭದ್ರತೆಯಲ್ಲಿ ಮನೆ ತೆರವುಗೊಳಿಸುತ್ತಿದ್ದಂತೆ ಮನೆಯಲ್ಲಿದ್ದ ದವಸ ಧಾನ್ಯ ಗ್ಯಾಸ್ ಒಲೆ ಕುಡಿಯುವ ನೀರಿನ ಕೊಡ ಹಂಡೆ ಟ್ರಂಕ್ ದಿನಬಳಕೆಯ ಸಾಮಗ್ರಿ ಎಲ್ಲವೂ ತಂದು ಬೆಳವಡಿ ಗ್ರಾಮದಿಂದ ಪಟ್ಟಿಹಾಳ ಕೆಬಿ ಗ್ರಾಮ ಸಂಪರ್ಕ ಕಲ್ಪಿಸುವ ರಸ್ತೆ ಮಧ್ಯದಲ್ಲಿ ಸುರಿದು ಗುಡಿಸಲು ಹಾಕಿ ಅಸಮಾಧಾನ ಹೊರಹಾಕಿದರು 45 ದಿನಗಳ ಕಾಲ ನಿಮ್ಗೆ ಸಮಯ ಕೊಡ್ತೇವೆ ಆ ಸಮಯವನ್ನ ನೀವೇನ್ ಮಾಡ್ರಿ ಅಷ್ಟರೊಳಗಾಗಿ ನಿಮ್ಮ ದಾಖಲಾತಿಗಳನ್ನ ತಂದು ಕೊಡ್ರಿ ಇಲ್ಲಾಂದ್ರೆ ನಾವು 6/1/2023 ನಿಮ್ಮ ಮನೆ ಡೆಮಾಲಿಸ್ ಮಾಡ್ತೀವಿ ಅಂತ ಹೇಳ್ತಾರೆ 45 ದಿವಸ ಟೈಮ್ ಕೊಡ್ತೇವೆ ಅಂತ ಹೇಳಿದ್ರೆ ಕೊಡೋರು ಲೆಟರ್ ಅಂದ್ರೆ ನಿನ್ನೆ ಕೊಡ್ತಾರೆ ನಿನ್ನೆ ಲೆಟರ್ ಅನ್ನು ಕೊಟ್ಟು ಇವತ್ತು ಡೆಮಾಲಿಸ್ ಮಾಡ್ತಾರೆ ಆಸ್ತಿಯನ್ನ ಯಾಕೆ ನಮಗೆ 45 ದಿವಸ ಪೂರ್ವದಲ್ಲಿ ಆ ಲೆಟರ್ ಅನ್ನು ಕೊಡಬಾರ್ದು ಇವರು ಮುಂಚೆ ಕೊಡ್ಬೇಕಿತ್ತಲ್ಲ ನಮಗೆ 16/11 ಆಫೀಸಿಂದ ಡಿಸ್ಪ್ಯಾಚ್ ಆಗಿದೆ ಅದರಲ್ಲಿ ಹೆಬ್ಬಟ್ ಸೈ ಮಾಡಿಸಿಕೊಂಡಿದ್ದಾರೆ ನಮ್ಮ ತಂದೆ ನಮ್ಮ ಚಿಕ್ಕಪ್ಪ ಅಂದ್ರೆ ಹೆಬ್ಬಟ್ ಸೈ ಮಾಡಿಸಿಕೊಂಡಿದ್ದಾರೆ ರಿಸೀವ್ಡ್ ಡೇಟ್ ಆಗ್ತಿಲ್ಲ ನಿನ್ನೆ ನಾನು ವಿತ್ ರೆಕಾರ್ಡಿಂಗ್ ಇದೆ ತಲಾಟೆ ಅವ್ರ ಜೊತೆ ಮಾತಾಡಿರೋದು ನಿನ್ನೆ ರಾತ್ರಿ 12 ಗಂಟೆವರೆಗೂ ತಲಾಟೆ ಅವರು ಕಾಂಟ್ಯಾಕ್ಟ್ ಮಾಡಿದ್ದೀನಿ ತಲಾಟೆ ಅವರು ಯಾವುದೇ ಕಾರಣಕ್ಕೂ ನನಗೆ ಕಾಂಟ್ಯಾಕ್ಟ್ ಆಗಲಿಲ್ಲ ಯಾಕೆ ಕಾಂಟ್ಯಾಕ್ಟ್ ಆಗಲಿ ನಾನು ಹೇಳಿದೆ ಅವರಿಗೆ ನೀವು ನಮ್ಮ ದೊಡ್ಡಪ್ಪನ ಕಡೆಯಿಂದ ಸಿಗ್ನೇಚರ್ ತಗೊಂಡಿದ್ದೀರಿ ಲೆಟ್ರಿಗೆ ಸಿಗ್ನೇಚರ್ ತಗೊಂಡಿದ್ದೀರಿ ಸರಿ ತಗೊಳ್ರಿ ಆ ಅವರಿಗೆ ಹೆಬ್ಬಟ್ ಸೈ ಮಾಡಿದಾರಲ್ಲ ಆ ಹೆಬ್ಬಟ್ ಸೈ ಕೆಳಗಡೆ ನಾನು ರಿಸೀವ್ ಡೇಟ್ ಹಾಕ್ತೇನೆ ಏನಿಲ್ಲ ನೀವು ಇವತ್ತು ನಮಗೆ ಲೆಟರ್ ಕೊಟ್ಟಿದ್ದೀರಿ ಅಂತ ಡೇಟ್ ಹಾಕ್ತೇನೆ ಅಂತ ಹೇಳಿದ್ರೆ ಅವ್ರ ತಲಾಟೆ ಅವರು ತಪ್ಪಿಸಿ ಓಡಾಡಿದ್ರು ಯಾವುದೇ ಕಾರಣಕ್ಕೂ ಅಲ್ಲಿದ್ದೇನೆ ಇಲ್ಲದೇನೆ ಒಂದು ಸಾರಿ ಹೇಳಿದ್ರು ಪೂಜಾರಿ ಸರ್ ಕೊಟ್ಟಿದ್ದೆ ನಾವು ಡಾಕ್ಯುಮೆಂಟ್ ಕೊಟ್ಟಿದ್ದೀವಿ ತಹಸೀಲ್ದಾರ್ ಆಫೀಸ್ನಲ್ಲಿ ಅಂತ ಹೇಳಿದ್ರು ಪೂಜಾರಿ ಸರ್ ಕಡೆ ಹೋಗಿ ಕೇಳಿದ್ರೆ ಇಲ್ಲ ನನ್ನ ಕಡೆ ಕೊಟ್ಟಿಲ್ಲ ಅಂತ ಹೇಳಿದ್ರು ಫೋನ್ ಹಚ್ಚಿ ಮಾತಾಡೋ ಕೊಟ್ಟೆ ಅವರಿಗೆ ಇಲ್ಲ ಪೂಜಾರಿ ಸರ್ ಹೇಳಿದ್ರು ನನ್ನ ಕಡೆ ಬಂದಿಲ್ಲ ಅಂತ ಹೇಳಿದ್ರೆ ಮತ್ತೊಮ್ಮೆ ಹೇಳ್ತಾರ ಕಂದಾಯ ನಿರೀಕ್ಷಕರ ಕಡೆ ಸರ್ಕಲ್ ಕಡೆ ಕೊಟ್ಟಿದ್ದೇವೆ ಡಾಕ್ಯುಮೆಂಟ್ಸ್ ಹಂಗಾರೆ ಸರ್ಕಲ್ ಸರ್ ಇಲ್ಲಿ ಯಾವ್ದಾರು ಕೊಡ್ತಾನೆ ಮಾತಾಡ್ರಿ ಫೋನ್ಯಾಗ ಅಂತೇಳಿ ಇಲ್ಲ ಸರ್ಕಲ್ ಸರ್ ಕಡೆನೂ ಕೊಟ್ಟಿಲ್ಲ ಇಲ್ಲ ನಾವು ಕೊಟ್ಟಿದ್ದೆ ನೇರವಾಗಿ ತಹಸೀಲ್ದಾರ್ ಆಫೀಸಿಗೆ ಹೋಗಿ ಮುಟ್ಟಿಸಿದ್ದೀವಿ ಅಂತಂದ್ರೆ ನೇರವಾಗಿ ತಹಸೀಲ್ದಾರ್ ಆಫೀಸಿಗೆ ಮುಟ್ಟಿಸಿದೆವು ಅಂತ ಹೇಳಂದ್ರೆ ತಹಸೀಲ್ದಾರ್ ಸರಿಗೆ ಫೋನ್ ಮಾಡಿದೆ ನಾನು ಫೋನ್ ಮಾಡಿದ್ರೆ ತಹಸೀಲ್ದಾರ್ ಸರಿಗೆ ಫೋನ್ ಕಮ್ಯುನಿಕೇಶನ್ ಆಗಲಿಲ್ಲ ಆ ನಂತರ ಮತ್ತೆ ಏನು ಮಾಡಿದೆ ತಹಸೀಲ್ದಾರ್ ಸರಿಗೆ ನಾನು ವಾಟ್ಸಪ್ ಮಾಡಿದೆ ಹೀಗೆ ಸರ್ ನಮ್ಗೆ ಅನ್ಯಾಯ ಆಗಿದೆ ನಾವು ಅದನ್ನು ಇದರಲ್ಲಿ ಬರೆದು ನಾವು ಅವ್ರ ಸಿಗ್ನೇಚರ್ನ
ಕಾರ್ಯಾಚರಣೆಯಲ್ಲಿ ತಹಸೀಲ್ದಾರ್ ಬಸವರಾಜು ನಾಗರಾಳ, ಲೋಕೋಪಯೋಗಿ ಇಲಾಖೆ ಅಭಿಯಂತರ ಬಸವರಾಜು ಹಾಲಗಿ, ಡಿವೈಎಸ್ಪಿ ರವಿನಾಯಕ, ಸಿಪಿಐಗಳಾದ ಪಂಚಾಕ್ಷರಿ ಸಾಲಿಮಠ, ಮಂಜುನಾಥ ಹೊಸಪೇಟ, ಪಿಎಸ್ಐಗಳಾದ ಮಲ್ಲೂರ ಪ್ರವೀಣ್ ಕೋಟಿ, ಕಂದಾಯ ನಿರೀಕ್ಷಕ ಸುರೇಶ್ ಮಾಳಗಿ, ಪುರುಷ ಹಾಗೂ ಮಹಿಳಾ ಪೊಲೀಸ್ ಸಿಬ್ಬಂದಿ ಇದ್ದರು. ಈರಣ್ಣಗೌಡ ಪಾಟೀಲ್, ಅಮೋಘ್ ಟಿವಿ, ಬೆಳಗಾವಿ. ಇದಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.